ನಮ್ಮ ಕರಗವನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ಚೀಫ್ ಕಮಿಷನರ್ ಮತ್ತು ಎಲ್ಲ ಅಧಿಕಾರಿಗಳು ಭಾಳ ಜೋರಾಗಿ ನಿಮಗೆ ಎಲ್ಲ ವಿಧದಲ್ಲೂ ಸ್ಪಂದಿಸ್ತಾರೆ. ಬಟ್ ನಿಮ್ಮಲ್ಲಿ ನಾವು ಏನು ಕೇಳ್ಕೋತೀವಿ ಅಂದರೆ, ಈ ಈ ಒಂದು ಟೈಮಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಬಂದ್ಬಿಡ್ತದೆ. ನನಗಿರೋ ಮಾಹಿತಿ ಪ್ರಕಾರ 27ನೇ ತಾರೀಕು ಬರ್ಬೋದು ಅಂತ ಸುದ್ದಿ ನಮಗಿರೋ ಮಾಹಿತಿ ಪ್ರಕಾರ. ಸೊ ಬಂದಾಗ ಸಾಕಷ್ಟು ನಿಬಂಧನೆಗಳನ್ನು ಅವರು ಮಾಡ್ತಾರೆ. ಸೊ ಆ ಸಮಯದಲ್ಲಿ ಯಾವ ಥರದ ತೊಂದರೆನೂ ನಮ್ಮ ಅಧಿಕಾರಿಗಳಿಗೆ ಮಾಡಬೇಡಿ. ಯಾಕಂದರೆ ಅವ್ರು ಹೆಂಗೆ ಹೇಳ್ತಾರೆ ದಯವಿಟ್ಟು ಕೇಳ್ಕೊಳ್ಳಿ. ಇಟ್ ಹ್ಯಾಸ್ ಟು ಗೋ ವೆಲ್ ವಿದ್ ಇನ್ ದಿ ಫ್ರೇಮ್ವರ್ಕ್ ಆಫ್ ಲಾ, ಕರೆಕ್ಟಾ? ಇದನ್ನು ಮಾತ್ರ ತಾವು ದಯವಿಟ್ಟು ತಲೆಯಲ್ಲಿಟ್ಕೊಂಡ್ಬಿಡಿ. ಆಮೇಲೆ ನಾನು ನಿಮ್ಮನ್ನೆಲ್ಲ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಿಮ್ಮ ಒಂದು ಸಮುದಾಯ ಏನಿದೆ, ಇಟ್ಸ್ ಅ ವೆರಿ ಡಿಸಿಪ್ಲಿನ್ ಸಮುದಾಯ. ಸೊ ಆ ಒಂದು ಸಮುದಾಯವನ್ನು, ಆ ಒಂದು ಭರವಸೆ ನಾನು ಅವರಿಗೆ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಹೇಳ್ತೀನಿ, ಕೊಡ್ತೀನಿ. ಸೊ ನೀವುಗಳು ಚೆನ್ನಾಗಿ ಮಾಡಿ, ಕರಗ ಜೋರಾಗಿ ಮಾಡಿ. ನಮ್ಮ ಅಧಿಕಾರಿಗಳು ನಿಮ್ಮ ಜೊತೆ ಪರಿಪೂರ್ಣವಾಗಿ ಸ್ಪಂದಿಸ್ತಾರೆ. ಏನೇನು ಆಗಬೇಕು ಅವೆಲ್ಲ ಮಾಡಿಕೊಡ್ತಾರೆ. ಅಟ್ ದ ಸೇಮ್ ಟೈಮ್ ಅಲ್ಲ, ನನ್ನ ರಿಕ್ವೆಸ್ಟ್ ಮಾಡಿ ನಮ್ಮ ಅಧಿಕಾರಿಗಳಿಗೆ, ಅವ್ರು 100% ಮಾಡ್ತಾರೆ. ಸರ್, ನಮ್ಮ ಕರ್ನಾಟಕ ರಾಜ್ಯದ ಅಧಿಕಾರಿಗಳು ದೇ ಆರ್ ಔಟ್ ಸ್ಟ್ಯಾಂಡಿಂಗ್, ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ. ನಂದ್ಲೆಸ್, ಈಗ ನೀವು ದಯವಿಟ್ಟು ನಮ್ಮ ಅಧಿಕಾರಿಗಳ ಜೊತೆ ಸ್ಪಂದಿಸಿ. ನಮ್ಮ BBMP ಟೀಮ್, ನಮ್ಮ ಪೊಲೀಸ್, ಎಲೆಕ್ಟ್ರಿಸಿಟಿ, ಬೆಸ್ಕಾಮು, BWSSP ಎಲ್ಲರ ಜೊತೆ ಸ್ಪಂದಿಸಿ. ಮಿಕ್ಕಿದ್ದು ಕರಗ ಜೋರಾಗಿ ನಡೀಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ. ನಿಮ್ಮ ಜೊತೆ ನಾವಿದ್ದೇವೆ ಸ್ವಾಮಿ. ಪದ್ಧತಿಗಳನ್ನು ಮಾತ್ರ ಅವರು ಯಾವತ್ತೂ ತಪ್ಪಿಸೋಲ್ಲ. ಮಸ್ತಾನ್ ಸಾಬ್ ದರ್ಗಾಕ್ಕೆ ಅವ್ರು ಹೋಗ್ತಾರೆ, ಅಲ್ಲಿ ಹೋಗಿ ಆ ಕರಗಾನ ತೋರಿಸ್ಬಿಟ್ಟು ಆಚೆ ಬರ್ತಾರೆ. ಅದನ್ನು ಲಾಸ್ಟ್ ಟೈಮು ಅದನ್ನು ಮಾಡಿಸ್ಕೊಟ್ಟಿದ್ದೀವಿ, ಈ ಸಲನೂ ಮಾಡ್ತಾರೆ. ಇದನ್ನೆಲ್ಲ ದಯವಿಟ್ಟು ಧರ್ಮ ಆಗಿರುವ ದರಕ್ಕೆ ಹೋಗಬೇಡಿ. ಇದು ಧರ್ಮ, ಎಲ್ಲ ಜಾತಿಗಳು ನಮ್ಮ ರಾಜ್ಯದ ದೇಶದಲ್ಲಿದೆ, ಎಲ್ಲರಿಗೂ ನಾವು ತಲೆಯನ್ನು ಬಾಗಬೇಕಾಗಿ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಈಶ್ವರನ ಆಶೀರ್ವಾದದಿಂದ ಈ ಒಂದು 5 ವರ್ಷದ ಕಾಲ ಏನೆಲ್ಲನ ಗಲಭೆ ನೋಡಿದ್ದೀರಾ? ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು, ನಮ್ಮ ಪೊಲೀಸ್ ವರ್ಗದವರು, ವಿ ಹ್ಯಾವ್ ಗಾಟ್ ಒನ್ ಆಫ್ ದಿ ಬೆಸ್ಟ್ ಪೀಪಲ್ ಇನ್ ಟೌನ್. ದಯವಿಟ್ಟು ಯಾವುದನ್ನು ನೀವು ಏನು ಬೇಜಾರು ಮಾಡ್ಕೋಬೇಡಿ. ಮಸ್ತಾನ್ ಸಾಬ್ ದರ್ಗಾಗಿ 100% ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಏನು ಅವ್ರದ್ದು ಸಂಪ್ರದಾಯಗಳಿದೆ, ಆ ಸಂಪ್ರದಾಯಗಳನ್ನೆಲ್ಲ ಮಾಡ್ಕೊಂಡು ಆಚೆ. ಸ್ವಾಮಿ ಏನು ಹೇಳಿದ್ರೇನು ಕಾನೂನುಬದ್ಧವಾಗಿ ಕ್ರಮ ತಗೋತಾರೆ. ಯಾರು ಅವರೇನು ಹೇಳೋದಿಲ್ಲ, ನಾನು ನೋಡ್ಕೋ. ಅಲ್ಲ, ಅವ್ರ ಸಂಪ್ರದಾಯಗಳು ಏನೇನಿದೆ ದಯವಿಟ್ಟು ಮಾಡಲಿ. ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ಏನೇನಿದೆ, ಇದು ಕರಗ ಮಾಡ್ತಾ ಇರೋರು ಹಿಂದೂಗಳೇ ಅಲ್ವೇ, ಅಲ್ಲಿ ಏನೋ ಒಂದು ಸಂಪ್ರದಾಯ ಇದೆ, ಅಲ್ಲಿ ಹೋಗಿ ಬರ್ತಾರೆ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಕರಗ ಅಲ್ಲಿ ತೋರಿಸ್ಬೇಕು ಅಂತ ಪುರಾತನ ಕಾಲದಿಂದ ಬಂದಿದೆ. ಯಾವ ವ್ಯಾಪಾರನೂ ಇಲ್ಲ, ನಮ್ಮ ಪೊಲೀಸ್ನವ್ರು ಇಲ್ವಾ, ನಮ್ಮ BBMP ಅವರು ಇಲ್ವಾ? ನಾವು ಕರಗ ಅಲ್ಲ ಸ್ವಾಮಿ, ಒಬ್ಬ ಮುಸಲ್ಮಾನ್ ಮೇಲೆ ಕೇಸಿಲ್ಲ, ಒಬ್ಬ ಹಿಂದೂ ಮೇಲೆ ಕೇಸಿಲ್ಲ. ಯಾರು ಏನು ತೊಂದರೆ ಕೊಡೋದಿಲ್ಲ, ಯಾರು ಮಾಡೋದಿಲ್ಲ ಯಾವುದಕ್ಕೂ. ನೋಡಿ, ಕಾನೂನು ಕೈಗೆ ತಗೊಂಡ್ರೆ ಆವಾಗ FIR ಏನಿದೆ ಮಾಡ್ತಾರೆ. ಯಾರು ಕಾನೂನು ಕೈಗೆ ಹಾಕದೆ ಇರೋಂಗೆ ನಾವು ನೋಡ್ಕೋತೀವಿ. 100 ಯಾವ ಹೇಳಿಕೆ ಅಲ್ಲ ಸ್ವಾಮಿ, ಕೊಡ್ತಾರೆ ಸುಮ್ಮನೆ. ಯಾರೋ ದುಷ್ಕರ್ಮಿಗಳು 4 ಜನ ಹೇಳ್ತಾರೆ ಅಂದಿದ ತಕ್ಷಣ ಯು ಕೆನಾಟ್ ಎಕ್ಸ್ಪೆಕ್ಟ್ ದ ಎಂಟೈರ್ ವರ್ಲ್ಡ್ ಟು ಬಿ ದೇರ್. ಏನಿಲ್ಲ ಸರ್, ನಾವೆಲ್ಲ ಇದೀವಿ ಸರ್. ನಮ್ಮ ಚೀಫ್ ಕಮಿಷನರ್ ಇದ್ದಾರೆ, ನಮ್ಮ ACP ಸಾಹೇಬರು ಇದ್ದಾರೆ, ನಮ್ಮ ಕಮಿಷನರ್ಸ್ ಎಲ್ಲರೂ ಇದ್ದಾರೆ ಇಲ್ಲಿ. ದೇ ವಿಲ್ ಟೇಕ್ ಕೇರ್. ಓಕೆ, ಥ್ಯಾಂಕ್ ಯು.